ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಕಾಲ್ಗಳ ದನಿಯ ತೋರುತ್ತಾ ಹೆಜ್ಜೆ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಏಯ್, ಎಂಥ ಜನ್ಮನ ನಿಂದು? ನಿನ್ ನಾಲ್ಗೆ ನಿಯತ್ತೇ ಇಲ್ವಾ? ಮತ್ತೆ ಸಿಗಲ್ಲ ಅಂತ ಹೇಳ್ದವ್ ನೀನೆ ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿದ್ಯಲ್ಲ, ನಿನ್ ಹಳೆ ಚಾಳಿ ಬಿಟ್ಟಿಲ್ವಾ ನೀನು? ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತಾರೆ. ನನಗಿನ್ನು ಸುಡೋ ಟೈಮ್ ಬಂದಿಲ್ಲ. ನೋಡು ಭಾಗ್ಯ, ನಾನು ಹಳೆ ವಿಷಯಗಳನ್ನ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಬಂದಿಲ್ಲ. ಆಗ ನೀನು ಹೆಡ್ ನರ್ಸ್ ಆಗಿದ್ದೆ, ಈಗ ಕೋಟ್ಯಾಧೀಶ್ವರಿ. ನಿನ್ನ ಇಂಪ್ರೂವ್ಮೆಂಟ್ ನೋಡಿದ್ರೆ ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಆದ್ರೆ ನನ್ನನ್ನು ನೋಡು, ಅದೇ ಹಳೆ ಲೈಫ್ ಸ್ಟೈಲಲ್ಲೇ ಬದುಕ್ತಾ ಇದ್ದೀನಿ. ಹೆಸರಿಗಷ್ಟೇ ದೇವರಾಜ. ಈ ಕಡೆ ಒಳ್ಳೆಯವನಾಗಿ ದೇವ್ರ ಥರ ಬದುಕಕ್ಕೂ ಆಗ್ತಾ ಇಲ್ಲ, ಆ ಕಡೆ ಕೂತ್ಕೊಂಡು ರಾಜನ್ ಥರ ತಿನ್ನೋಕ್ಕೂ ಆಗ್ತಾ ಇಲ್ಲ. ಆದ್ರೆ ನಿನ್ನ ನೋಡು, ಹೆಸರಿಗೆ ತಕ್ಕಂತೆ ಭಾಗ್ಯ ನಿನ್ನ ಹುಡ್ಕೊಂಡು ಬರ್ತಾನೇ ಇದೆ. ನೋಡು, ಈ ಮನೆ ಆಸ್ತಿ ಅಂತಸ್ತು ನೋಡಿ ಲೆಕ್ಕಾಚಾರ ಹಾಕಬೇಡ. ನೀನ್ ತಿಳ್ಕೊಂಡ ಹಾಗೆ ನಾನು ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ನಡೆಸ್ತಿಲ್ಲ. ನನ್ಗೆ ನಂದೇ ಆದ ಕಷ್ಟ ನೋವುಗಳಿದೆ. ಭಾಗ್ಯ ಭಾಗ್ಯ, ಪ್ರಪಂಚದಲ್ಲಿ ಕಷ್ಟಪಡದೆ ಮಾಡೋ ಕೆಲಸ ಅಂದ್ರೆ ಉಸಿರಾಡೋದು ಒಂದೇ. ಕೆಲವು ಸಲ ಅಸ್ತಮಾ ಉಪ್ಸ ಅಂತೆಲ್ಲ ಬಂದ್ರೆ ಅದು ಕಷ್ಟ ಆಗ್ಬಿಡುತ್ತೆ. ಅದೇ ಕಷ್ಟ ಅನ್ನೋದು ಬದುಕಿರೋರ್ಗೂ ತಪ್ಪಲ್ಲ. ಅಲ್ಲ, ನೀನು ಚಿತ್ರದುರ್ಗದಿಂದ ಹೇಳ್ದೆ ಕೇಳದೆ ಓಡ್ ಬಂದ್ಬಿಟ್ಟಲ್ಲ, ಅದಾದ್ಮೇಲೆ ನಾನು ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ? ನೀನ್ ಕಟ್ಕೊಂಡು ಏನೆಲ್ಲ ಅನುಭವಿಸಿದೀನಿ ಅಂತ ನನಗೆ ಮಾತ್ರ ಗೊತ್ತು. ನೀನಿನ್ನು ಬದುಕಿದೆಯಲ್ಲ ಅಂತ ನನಗೆ ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ? ಓ, ಆ ದೇವ್ರು ನಿನ್ನಂತವ್ರನ್ನ ಯಾಕೆ ಕರ್ಕೊಳ್ತಿಲ್ಲ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿನ್ನ ಮಾಂಗಲ್ಯ ತುಂಬಾ ಗಟ್ಟಿ ಭಾಗ್ಯ, ಅದರ ಶಕ್ತಿ ನನ್ನನ್ನು ಕಾಪಾಡ್ತಾ ಇದೆ. ನೋಡು ಭಾಗ್ಯ, ನನಗೆ ಋಣಾನುಬಂಧದ ಮೇಲೆ ನಂಬಿಕೆ ಇಲ್ಲ, ಆದ್ರೆ ಹಣಕ್ಕಿರೋ ಸಂಬಂಧ ಇದೆಯಲ್ಲ, ಅದು ಯಾವತ್ತಿದ್ರೂ ಶಾಶ್ವತ. ಹಣದಿಂದ ಈ ಪ್ರೀತಿ ವಿಶ್ವಾಸ ಎಲ್ಲ ಕೊಂಡ್ಕೊಳಕ್ ಆಗಲ್ಲ ಅಂತ ಭಾಷಣ ಬಿಗಿಯೋರು ಒಂದು ಸಲ ಹಣ ಕಳ್ಕೊಂಡ್ರೆ ಅದ್ರ ಬೆಲೆ ಗೊತ್ತಾಗುತ್ತೆ. ನಾನೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ ಭಾಗ್ಯ. ಅವತ್ತು ನಿಮ್ ಜೀವನ ನಿನಗೆ, ನನ್ನ ಜೀವನ ನನಗೆ ಅಂತ ಹೇಳಿದ್ದಲ್ಲ ದೊಡ್ಡದಾಗಿ, ಮತ್ತ್ಯಾಕೆ ಬಂದಿದೀಯಾ? ಸಾರಿ ಕೇಳಬೇಕು. ನಿನ್ ಸಾರಿ ನನಗೆ ಬೇಕಾಗಿಲ್ಲ. ಹೇ, ನಾನು ಹೇಳಿದ್ದು ನೀನು ಸಾರಿ ಕೇಳಬೇಕು ಅಂತ. ನಾನು ಯಾಕೆ ಸಾರಿ ಕೇಳಬೇಕು? ಯಾಕೆ ಅಂದ್ರೆ ಇಷ್ಟು ವರ್ಷ ನೀನು ನನ್ನನ್ನು ಬಿಟ್ಟೋಗಿದ್ಯಲ್ಲ, ಅದಕ್ಕೆ. ಓ, ನೋಡು, ನಾನು ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದೀನಿ. ತೊಂದರೆ ಕೊಡ್ಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗು. ಅದು ಸ್ವಲ್ಪ ಚಾರ್ಜ್ ಆಗುತ್ತೆ. ನನ್ನ ಹತ್ರ ಯಾವ ಆಸ್ತಿನೂ ಇಲ್ಲ, ಕೊಡೋದಿಕ್ ದುಡ್ಡು ಇಲ್ಲ, ಏನೂ ಇಲ್ಲ. ಈ ಸರ ಇದೆಯಲ್ಲ, ಇದು ನನ್ನ ತಾಯಿ ನೆನಪಿಗೋಸ್ಕರ ಇಟ್ಕೊಂಡಿರೋದು. ನೋಡು ಭಾಗ್ಯ, ಹೆತ್ತ ತಾಯಿನ ಮರೆಯುವಂತಹ ಶಕ್ತಿನ ಆ ಭಗವಂತ ಇನ್ನೂ ಯಾರಿಗೂ ಕೊಟ್ಟಿಲ್ಲ. ನೀನೀಗ ಈ ಸರಾನ ನನಗೆ ಕೊಡದೆ ಹೋದ್ರೆ ನಾನು ಸರ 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 ಅಂತ ಸತ್ಯಮೂರ್ತಿ ಮನೆಗೆ ಹೋಗ್ಬಿಟ್ಟು ಎಲ್ಲ ಸತ್ಯನ ಹೇಳ್ಬಿಡ್ತೀನಿ. ಧೈರ್ಯ ಇದ್ರೆ ಹೋಗಬಹುದು. ಭಾಗ್ಯದ ಲಕ್ಷ್ಮಿ ಹೋಗಮ್ಮ, ಭಾಗ್ಯದ ಲಕ್ಷ್ಮಿ ಹೋಗ್ಬೇಡಮ್ಮ, ಹೋಗ್ಬೇಡಮ್ಮ.
ಭಾಗ್ಯ ಭಾಗ್ಯ, ನನಗೆ ಚಿನ್ನದಂತ ಹೆಂಡತಿಗಿಂತ ಈ ಚಿನ್ನ ಹಾಕೊಂಡಿರೋ ಹೆಂಡತಿನೇ ಇಷ್ಟ. ಬರ್ಲಾ? ಹಾ, ಆಗಾಗ ಬರ್ತಾನೆ ಇರ್ತೀನಿ. ಟಾಟಾ, ಬಾಯ್ ಬಾಯ್. ಮಣಿ, ಲೈಟಾಗಿ ಕುಣಿ. ಏಯ್, ಕುಡ್ದಾದ್ಮೇಲೆ ಲೈಟಾಗಿ ಕುಣಿ ಅಂದಿದ್ದು. ಮಣಿ, ನೊರೆ ಬಿಯರ್ ಕುಡಿತೀಯಾ? ಇಲ್ಲದೆ ಇರ್ಬೋದು, ಫೀಲ್ ಮಾಡ್ಕೋ. ಮೈ ಬೆಚ್ಚಗೆ ಮಾಡ್ಕೊಳ್ಳೋ ಬ್ರಾಂದಿ ಕುಡಿತೀಯಾ, ಇಲ್ಲ ಮೈನ ಬೆಳಗ್ಸೋ ವಿಸ್ಕಿ ಕುಡಿತೀಯಾ? ಚಾಯ್ಸ್ ಇಸ್ ಯುವರ್ಸ್. ಅವ ಯಾಕಪ್ಪ ಎಣ್ಣೆನೇ ಇನ್ನೂ ಒಳಗೆ ಹೋಗಿಲ್ಲ, ಆಗ್ಲೇ ಲುಕ್ ಕೊಡ್ತಾ ಇದೆಯಲ್ಲ. ಓಹೋ, ಈ ಪಾರ್ಟಿ ಸಂಭ್ರಮ ಎಲ್ಲ ಯಾಕೆ ಅಂತನಾ? ನಾವು ಕೇಸ್ ಗೆದ್ದಿದ್ದೀವಿ, ನಮ್ಮ ಯಜಮಾನರು ಖುಷಿಯಾಗಿದ್ದಾರೆ. ನಾಳೆ ನಮ್ಮ ಚಿಕ್ಕ ಯಜಮಾನ್ರಿಗೆ ಪಟ್ಟಾಭಿಷೇಕ ನಡೆಯುತ್ತೆ, ನಮ್ಮ ಭೂಮಿಯವ್ರಿಗೆ ಮದುವೆ ಆಗ್ತಾ ಇದೆ. ಅದಕ್ಕೆ 1 to double, double to triple ಖುಷಿ ಆಗ್ತಾ ಇದೆ. ಸುರ್ಕೋ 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 ಸುರ್ಕ. ಲೇ ಮಣಿ, ಯಾಕೆ ಮುಖನ ತಿರುಗಿಸ್ಕೊಂಡ್ ಕೂತಿದೀಯಾ? ಬೆಳಿಗ್ಗೆ ಮೋಷನ್ ಮಾಡಿಲ್ವೇನಾ? ಗೋಪಾಲ, ಗನ್ನ ನಿಮ್ ತಾತ ಕರಿತಾನ? ಪೆನ್ ಗೋಪಾಲ. ಅದು ಪೆನ್ ಗೋಪಾಲ ಅಲ್ಲ, ಗನ್ ಗೋಪಾಲ. ಆಯ್ತಪ್ಪ, ಗನ್ ಗೋಪಾಲ. ನೋಡಪ್ಪ, ಕೋಟ್ಯಾಂತರ ರೂಪಾಯಿ ಡೀಲು, ಲಕ್ಷಾಂತರ ರೂಪಾಯಿ ಕಮಿಷನ್ನು ಕಣ್ಣು ಮುಂದೆನೇ ಇದೆ, ಆದ್ರೆ ಕೈಗೆ ಸಿಗ್ತಾ ಇಲ್ವಲ್ಲ. ಯಾಕೆ, ಏನ್ ಪ್ರಾಬ್ಲಮ್ಮು? ಅದಲ್ಲ ಗೋಪಾಲ, ಒಂದು ಪಾರ್ಟಿ ಬಂದಿದೆ, ಅವಳು ಪುಷ್ಪವತಿ ಅಂತ. ಶೇಕಿಟ್ ಪುಷ್ಪವತಿ ಅಂತನಾ? ಶೇಕಿಟ್ ಪುಷ್ಪವತಿ ಅಲ್ಲ, ಬರೀ ಪುಷ್ಪವತಿ. ಬ್ಯೂಟಿಫುಲ್ ಫ್ಲವರ್ ಅಂತೀಯಾ? ಅವಳು ಬರೀ ಫ್ಲವರ್ ಅಲ್ಲಪ್ಪ, ಅವಳೊಂದು ಹೂಗುಚ್ಚ. ಆ ಹೂಗುಚ್ಚನ ಯಾರ ಕೈಗಾದ್ರೂ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೆ ಆಗ್ತಾ ಇಲ್ಲ. ಅವಳಿಗೆ ಮದುವೆ ಆಗಿಲ್ವಾ? ಹೇ, ಅವಳು ಆ ಗರ್ಭ, ಆಗ್ಲೇ ಗರ್ಭ. ಅವಳು ಆ ಗರ್ಭ ಶ್ರೀಮಂತೆ. ಓ, ಸಾವುಕಾರರು. ಅವಳ ಹಿಂದೆ ಮುಂದೆ ಯಾರು ಇಲ್ಲ. ಮೇಲೆ ಕೆಳಗೆ ಬಾಟ್ಲ್ ತಗೊಂಡು ಮಕ್ ಕೊಡ್ಬಿಡ್ತೀನಿ.